ನಾಡಿನವರೇ, ಕಾಡಿಂದ ನಮಸ್ಕಾರ. ಈಗ ನಾವು ಬೆಂಗಳೂರು ಹತ್ರ ಇರೋ ಒಂದು ಕಾಡಿಗೆ ಬಂದಿದ್ದೀವಿ. ಆ ಕಾಡಲ್ಲಿ ಒಂದು ಕೆರೆ ಇದೆ. ಸೊ ಈ ಕೆರೆನ ನಾವು ಎಕ್ಸ್ಪ್ಲೋರ್ ಮಾಡ್ತಿದ್ವಿ. ಎಕ್ಸ್ಪ್ಲೋರ್ ಮಾಡಿದಾಗ ಒಂದು ಜೀವಿ ಸಿಕ್ತು. ಆ ಜೀವಿ ಇಲ್ಲಿದೆ ನೋಡಿ. ಇದು ಮೈನ್ಲಿ ಫ್ರೆಶ್ ವಾಟರ್ ಸ್ಪಾಂಜಸ್ಸು. ಈ ಜೀವಿ ನಾವು ಪ್ರಾಣಿಗಳ ಜಾತಿಗೆ ಸೇರಿಸ್ತೀವಿ. ಏನಕ್ಕೆ ಅಂದರೆ ಇದು ಪೋರಿಫೆರಾ ಅನ್ನೋ ಒಂದು ಫೈಲಮ್ಗೆ ಸೇರುತ್ತೆ. ಇದು ಒಂದು ಸಬ್ಸ್ಟ್ರೇಟಮ್ಗೆ ಅಟ್ಯಾಚ್ ಆಗಿರುತ್ತೆ. ಇವಾಗ ನಾವು ಪಾಚಿ ಎಲ್ಲ ಹೆಂಗೆ ನೋಡ್ತೀವಿ, ಒಂದು ಬಂಡೆಕಲ್ಲಿಗೆ ಅಟ್ಯಾಚ್ ಆಗಿರುತ್ತಲ್ಲ, ಇದಕ್ಕೆ ನಾವು ಫಿಲ್ಟರ್ ಫೀಡಿಂಗ್ ಆರ್ಗನಿಸಮ್ಸ್ ಅಂತ ಕರಿತೀವಿ. ಇದ್ರ ಬಾಡಿ ಸ್ಟ್ರಕ್ಚರ್ ಬಂದು ಒಂದು ಕೆನಾಲ್ ಸಿಸ್ಟಮಲ್ಲೇ ಫಾರ್ಮ್ ಆಗಿದೆ. ಸೊ ಈ ಕೆನಾಲ್ ಸಿಸ್ಟಮು ಆಸ್ಟಿಯಾಸ್ ಇರುತ್ತೆ. ಈ ಆಸ್ಟಿಯಾಸ್ನ ನಾವು ಎಂಟ್ರಿ ಅಂತೀವಿ. ಈ ಎಂಟ್ರಿ ಎಲ್ಲ, ಈ ಓಪನಿಂಗ್ಸ್ ಎಲ್ಲ ಒಂದು ಎಕ್ಸಿಟ್ಗೆ ಕನೆಕ್ಟ್ ಆಗಿರುತ್ತೆ. ಸೊ ಆ ಎಕ್ಸಿಟ್ನ ನಾವು ಆಸ್ಕ್ಯುಲಮ್ ಅಂತ ಕರಿತೀವಿ. ಇಲ್ಲೊಂದು ಓಪನಿಂಗ್ ಇದೆ ಆಸ್ಕ್ಯುಲಮು, ಇಲ್ಲೊಂದು ಆಸ್ಕ್ಯುಲಮ್ ಇದೆ, ಇಲ್ಲೂ ಒಂದು ಆಸ್ಕ್ಯುಲಮ್ ಇದೆ. ಸೊ ಈ ಆಸ್ಟಿಯಾ ಎಲ್ಲ ಒಂದು ಆಸ್ಕ್ಯುಲಮ್ಗೆ ಕನೆಕ್ಟ್ ಆಗುತ್ತೆ.